ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೆ ನಾನು ಕಾವೇರಿ ಆನ್ಲೈನ್ ಸರ್ವಿಸಲ್ಲಿ ಇ ಸಿನ ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳ್ಕೊಡ್ತೀನಿ. ಏನಕ್ಕೆ ಮತ್ತೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇದರಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಪೇಮೆಂಟ್ ಮಾಡ್ತೀವಿ ಅಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಅದನ್ನು ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ. ಮತ್ತು ಇದನ್ನು ನಾವು ಲ್ಯಾಪ್ಟಾಪಲ್ಲಾದರೂ ಮಾಡ್ಬೋದು, ಮೊಬೈಲಲ್ಲಾದರೂ ಮಾಡ್ಬೋದು. ಯಾರು ಬೇಕಾದ್ರೂ ಮನೆಯಲ್ಲೇ ಕುತ್ಕೊಂಡು ಅಪ್ಲೈ ಮಾಡ್ಕೊಂಡು ತಗೊಂಡು ನಾವು ಬ್ಯಾಂಕಿಗೆ ಕೊಡ್ಬೋದು. ನಮ್ಮ ಇ ಸಿ ಅಂದರೆ ರೈತರುಗಳಿಗೆ ಪ್ರತಿ ವರ್ಷ ಬೇಕಾಗುತ್ತೆ ಇದು. ಪ್ರತಿಯೊಬ್ಬರಿಗೂ ಇ ಸಿ ಬೇಕು, ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡ್ತೀವಿ ಬ್ಯಾಂಕಲ್ಲಿ. ಹಾಗಾಗಿ ನಮಗೆ ಬೇಕಾಗುತ್ತೆ, ಅದನ್ನು ಯಾವ ಥರ ನಾವೇ ಅಪ್ಲೈ ಮಾಡಿ ತಗೊಳ್ಳೋದು ಅಂತ ನೋಡ್ಕೋಬೋದು. 2004 2025 ತನಕ ನಾವು ಕಂಪ್ಲೀಟ್ 20 ವರ್ಷದ ತನಕ ತೊಗೋಬೋದು. ಅದು ನಮಗೆ ಬೇಕಾಗಿರುತ್ತೆ, ಎಷ್ಟು ವರ್ಷಕ್ಕಾದರೂ ತೊಗೋಬೋದು. ಅಮೌಂಟ್ ವೇರಿಯೇಷನ್ ಆಗುತ್ತೆ, ಅದನ್ನು ನೋಡ್ಕೊಳ್ಳಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇರುತ್ತೆ ಒಂದು ರಿಜಿಸ್ಟ್ರು, ಲಾಗಿನ್ನು, ಮತ್ತು ಪೇಮೆಂಟು, ಇ ಸೈನು. ಇ ಸೈನ್ ತುಂಬ ಇಂಪಾರ್ಟೆಂಟು, ಯಾವುದೇ ಸ್ಟೆಪ್ನ ಸ್ಕಿಪ್ ಮಾಡಬೇಡಿ, ನೀಟಾಗಿ ನೋಡ್ಕೊಳ್ಳಿ, ಹೇಳ್ಕೊಡ್ತೀನಿ. ಗೂಗಲ್ಗೆ ಹೋಗ್ಬಿಟ್ಟು ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಿದ್ರೆ ಆಪ್ಷನ್ಸ್ ತೋರುತ್ತೆ. ಅದು ಫಸ್ಟ್ ಆಪ್ಷನ್ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಲಾಗಿನ್ ಪೇಜಿಗೆ ಬರ್ತೀವಿ. ಈ ಪೇಜಲ್ಲಿ ನಮ್ಮದೇನು ಅಂದರೆ ಇದು ಪೇಜ್, ಕಾವೇರಿ ಆನ್ಲೈನ್ ಸರ್ವಿಸ್ ಲಾಗಿನ್ ಪೇಜು. ಈ ಪೇಜಲ್ಲಿ ನಾವು ಪ್ರತಿಯೊಂದನ್ನು ನೋಡ್ಕೋಬೋದು. ನೋಡಿ, ಡ್ಯಾಶ್ ಬೋರ್ಡ್ ಅಂತ ಇರುತ್ತೆ, ಅಲ್ಲಿ ಇ ಸಿ, ಸಿ ಸಿ, ಮ್ಯಾರೇಜ್ ಸರ್ಟಿಫಿಕೇಟು, ಈ ಥರದ್ದೆಲ್ಲ ಆಪ್ಷನ್ಸ್ ಇರುತ್ತೆ, ತುಂಬ ಆಪ್ಷನ್ಸ್ ಇರುತ್ತೆ. ಮತ್ತು ಫ್ರಮ್ ಡೇಟ್, ಯಾವಾಗಿಂದ ಎಲ್ಲಿ ತನಕ ಅಂತ ಸರ್ಚ್ ಮಾಡ್ಕೊಂಡು ನಿಮ್ಮದು ಯಾವ್ದು ಎಸ್ ಆರ್ ಓ ಇರ್ತಾರೆ, ನಿಮ್ಮದು ಆ ತಾಲೂಕು ಯಾವುದು, ಆಲೂರು ತಾಲೂಕು, ಬೇಲೂರು ತಾಲೂಕು, ಸಕಲೇಶಪುರ, ನಾವು ಹೊಳೆನರಸೀಪುರ, ಇನ್ ಕರ್ನಾಟಕದಲ್ಲಿ ಯಾವುದೇ ತಾಲೂಕನ್ನು ಸರ್ಚ್ ಮಾಡ್ಬೋದು. ಅಲ್ಲಿ ಕೊಟ್ಟರೆ ಸರ್ಚ್ ಮಾಡಿ, ನಮ್ಮ ರೆಫ್ರೆನ್ಸ್ಗೋಸ್ಕರ ಅಷ್ಟೇ ಇದು, ಸುಮ್ಮನೆ ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಚೆಕ್ ಮಾಡ್ಬೋದು ಅಷ್ಟೇ. ಇಲ್ಲಿ ತೋರಿಸುತ್ತೆ ಎಷ್ಟು ಅಪ್ಲಿಕೇಶನ್ ರಿಸೀವ್ ಆಗಿದೆ, ಪೆಂಡಿಂಗ್ ಎಷ್ಟಿದೆ, ಅಪ್ರೂವಲ್ ಎಷ್ಟಾಗಿದೆ ಎಲ್ಲ ನೋಡ್ಕೋಬೋದು. ನೋಡಿ, ಇಲ್ಲಿ ಇದು ಯಾವ ತುಮಕೂರು, ನಾನು ಸುಮ್ಮನೆ ಸರ್ಚ್ ಮಾಡೋಕ್ಕೆ ಹಾಕಿರೋಂಥದ್ದು. ಅಪ್ಲೈಡ್ ರಿಸೀವ್ಡ್ ಎಷ್ಟು, ಯಾವ ಡೇಟಿಂದ, 22-23 ತನಕ ಎಷ್ಟು, 117 ಆಗಿದೆ, 54 ಪೆಂಡಿಂಗ್ ಇದೆ, 297 ಟೋಟಲ್ ಲಾಸ್ಟ್ನಿಂದೆಲ್ಲ ಸೇರ್ಕೊಂಡು ಅಪ್ರೂವ್ಡ್ ಆಗಿದೆ. ಇದು ರೆವಿನ್ಯೂ ಜನ್ರೇಟ್ ಆಗಿರೋದು ಎಷ್ಟು ಗೌರ್ಮೆಂಟ್ಗೆ, 5,219 ಕೋಟಿ ಇದಾಗಿದೆ, ಗೌರ್ಮೆಂಟಿಗೆ ದುಡ್ಡು ಬಂದಿದೆ ಇದರಿಂದ. ಈಗ ರಿಜಿಸ್ಟ್ರ್ ಮಾಡೋದು ಹೇಳ್ಕೊಡ್ತೀನಿ, ರಿಜಿಸ್ಟ್ರ್ ಯಾವ ಥರ ಮಾಡೋದು ಅಂತ. ರಿಜಿಸ್ಟ್ರ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಬರುತ್ತೆ, ಇಲ್ಲಿ ಫಸ್ಟ್ ನೇಮು, ನಿಮ್ಗೆ ಯಾವುದು ಫಸ್ಟ್ ನೇಮು ಹಾಕಿ, ಮಿಡ್ಲ್ ನೇಮು, ಲಾಸ್ಟ್ ನೇಮು. ಮಿಡ್ಲ್ ನೇಮ್ ಇಲ್ಲ ಅಂದರೆ ತೊಂದರೆ ಇಲ್ಲ, ಫಸ್ಟ್ ನೇಮು ಲಾಸ್ಟ್ ನೇಮ್ ಹಾಕಿ ಹಾಕ್ಬಿಟ್ಟು ಜೆಂಡರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವುದು ಮೇಲು. ಈಗ ಇಲ್ಲಿ ಆಪ್ಷನ್ ನಂಬರ್ ಕೇಳುತ್ತೆ, ಏನು ಮೊಬೈಲ್ ನಂಬರ್ ಕೇಳುತ್ತೆ, ನೇಮು, ಲಾಸ್ಟ್ ನೇಮ್, ಮಿಡ್ಲ್ ಮೇಲ್, ಮಿಡ್ಲ್ ನೇಮು, ಜೆಂಡರ್ ಹಾಕಾದಮೇಲೆ ಮೊಬೈಲ್ ನಂಬರ್ ಹಾಕಬೇಕು. ನಿಮ್ದು ಯಾವ್ದು ಇರುತ್ತೆ ಅದನ್ನು ಸೆಂಡ್ ಒ ಟಿ ಪಿ ಕೊಟ್ಟರೆ ಒಂದು ಒ ಟಿ ಪಿ ಹೋಗುತ್ತೆ. ಮತ್ತು ಮೇಲ್ ಐ ಡಿ, ಈ ಮೇಲ್ ಐ ಡಿ ತುಂಬ ಇಂಪಾರ್ಟೆಂಟು, ಅದು ನೀವು ಯೂಸ್ ಮಾಡ್ತಿರೋಂಥ ಮೇಲ್ ಐ ಡಿ ಹಾಕಿ. ಯಾಕೆ ಅಂದರೆ ಅದಕ್ಕೆ ಒ ಟಿ ಪಿ ಹೋಗುತ್ತೆ, ಮತ್ತು ಅದೇ ನಮ್ಮ ಯೂಸರ್ ನೇಮ್ ಆಗಿರುತ್ತೆ. ಸೊ ಎರಡಕ್ಕೂ ಒ ಟಿ ಪಿ ಹೋಗಿರುತ್ತೆ, ಆ ಒ ಟಿ ಪಿ ತೆಗೆದು ಇಲ್ಲಿ ಹಾಕಿಬಿಟ್ಟು ವ್ಯಾಲಿಡೇಟ್ ಮಾಡಬೇಕು. ಎರಡು ವ್ಯಾಲಿಡೇಟ್ ಇದೆಯಾ, ವ್ಯಾಲಿಡೇಟ್ ತಗೊಂಡು ವ್ಯಾಲಿಡೇಟ್ ಆಗುತ್ತೆ. ಆಮೇಲೆ ನಾವು ಸೆಕ್ಯೂರಿಟಿ ಟೈಪು, ಇಲ್ಲೊಂದು ಲಾಸ್ಟಲ್ಲಿ ಇದೆ ನೋಡಿ, ಸೆಕ್ಯೂರಿಟಿ ಟೈಪ್ ಅಂತ. ಅದರಲ್ಲಿ ತುಂಬ ಆಪ್ಷನ್ಸ್ಗಳಿರ್ತವೆ, ನಿಮ್ದು ಯಾವ ಫೇವ್ರೇಟ್ ಮೂವಿ, ಮತ್ತು ಆಕ್ಯುಪೇಷನ್ಸ್ ಏನು, ನಿಮ್ಮ ಡೇಟ್ ಆಫ್ ಬರ್ತ್ ಏನು, ನಿಮ್ಗೆ ಯಾವ್ದು ಬೇಕಾದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆ ಬೇಕಾಗುತ್ತೆ ಇದು ಇಂಪಾರ್ಟೆಂಟು ಅಂದರೆ, ನಿಮ್ದು ಏನಾದರೂ ಪಾಸ್ವರ್ಡ್ ಮರ್ತೋದ್ರೆ, ಕಳೆದೋದ್ರೆ, ಆ ಟೈಮಲ್ಲಿ ಈ ಸೆಕ್ಯೂರಿಟಿ ಕ್ವೆಶನ್ ಹಾಕಿ ನೀವು ಪಾಸ್ವರ್ಡ್ ತಗೋಬೋದು. ಹಾಗಾಗಿ ವಾಟ್ ಇಸ್ ಯುವರ್ ಆಕ್ಯುಪೇಷನ್ ಅಂತ ನಾನು ಫಾರ್ಮರ್, ರೈತ, ರೈತ ಅಂತ ಹಾಕಿದ್ದೀನಿ. ಈಗ ನೆಕ್ಸ್ಟು ಕ್ಯಾಪ್ಚಾ ಹಾಕ್ಬಿಟ್ಟು, ಕ್ಯಾಪ್ಚಾ ಏನಿದೆ ಅದನ್ನೆಲ್ಲ ಎಂಟ್ರಿ ಮಾಡಿಬಿಟ್ಟು ರಿಜಿಸ್ಟರ್ ಅಂತ ಕೊಟ್ಟರೆ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆಗುತ್ತೆ, ನೀವು ಏನು ಮೇಲ್ ಹಾಕಿರ್ತೀರಿ ಇಮೇಲ್ ಐ ಡಿ, ಅದಕ್ಕೆ ಮೇಲ್ ಬರುತ್ತೆ. ಏನು ಯೂಸರ್ ಐ ಡಿ ಮತ್ತು ಪಾಸ್ವರ್ಡ್, ಯೂಸರ್ ಐ ಡಿ ಏನಾಗಿರುತ್ತೆ ಅಂದರೆ ನಿಮ್ಮ ಮೇಲ್ ಹಾಕಿ ಐ ಡಿ ಹಾಕಿರ್ತೀವಲ್ಲ ಅದೇ ಯೂಸರ್ ಐ ಡಿ ಬಂದಿರುತ್ತೆ, ಮತ್ತು ಪಾಸ್ವರ್ಡ್ ಬಂದಿರುತ್ತೆ ಅದ್ರ ಜೊತೆ. ಅವೆರಡನ್ನು ನೀವು ನೋಟ್ ಮಾಡಿಟ್ಕೋಬಿಟ್ಟು, ನೋಟ್ ಮಾಡಿಟ್ಕೊಂಡು ಇಲ್ಲಿ ಲಾಗಿನ್ ಅಂತಿದೆ ನೋಡಿ, ಲಾಗಿನ್ ಕ್ಲಿಕ್ ಮಾಡಿದ್ರೆ, ಈಗ ಲಾಗಿನ್ ಕ್ಲಿಕ್ ಮಾಡಿ, ಇಲ್ಲಿ ನೋಡಿ ಯೂಸರ್ ನೇಮ್ ಹಾಕಬೇಕು. ಯೂಸರ್ ನೇಮ್ ಯಾವುದಾಗಿರುತ್ತೆ ಅಂದರೆ ನಿಮ್ಮದು ಇಮೇಲ್ ಐ ಡಿ ಹಾಕಿರ್ತೀರಲ್ಲ ಅದೇ ಯೂಸರ್ ನೇಮ್ ಆಗಿರುತ್ತೆ, ಅದೇ ಬಂದಿರುತ್ತೆ ನಿಮ್ಮ ಇದನ್ನು ಯೂಸರ್ ಐ ಡಿ, ಅದನ್ನು ಹಾಕಿ ಯೂಸರ್ ನೇಮು, ಇದೇನಿದೆ ಅದನ್ನು ಹಾಕಿ ಯೂಸರ್ ನೇಮು. ಈಗ ನಂದಿದೆ shubhakarajan15@gmail.com, ನಾನು ಅದನ್ನು ಹಾಕ್ತೀನಿ. ಅದನ್ನು ಹಾಕ್ಬಿಟ್ಟು ಪಾಸ್ವರ್ಡು, ಪಾಸ್ವರ್ಡ್ ಏನು ಬಂದಿರುತ್ತೆ ನೀವು ಅದನ್ನು ಹಾಕಿ ಪಾಸ್ವರ್ಡು, ಪಾಸ್ವರ್ಡ್ ಎಂಟ್ರಿ ಮಾಡ್ಕೋಬಿಟ್ಟು ಇಲ್ಲಿ ಕ್ಯಾಪ್ಚಾ ಇದೆ, ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಕೊಟ್ಟರೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ ಇತ್ತು ನೋಡಿ, ಮೊಬೈಲ್ ನಂಬರ್ ಇತ್ತು, ಅದಕ್ಕೊಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ನೋಡ್ಕೊಂಡು ಅದನ್ನು ಇಲ್ಲಿ ಎಂಟ್ರಿ ಮಾಡಿ, ಮೊಬೈಲ್ ಒ ಟಿ ಪಿ, ಅದು ಮೊಬೈಲ್ ನಂಬರ್ ನಾವು ಎಂಟ್ರಿ ಮಾಡಿದ್ದಲ್ಲ ರಿಜಿಸ್ಟರ್ ಮಾಡೋ ಟೈಮಲ್ಲಿ, ಅದಕ್ಕೆ ಇದು ಹೋಗೋದು, ಒ ಟಿ ಪಿ ಹೋಗೋದು, ಅದನ್ನು ಎಂಟ್ರಿ ಮಾಡಿ ಲಾಗಿನ್ ಮಾಡಿ. ಇದು ಲಾಗಿನ್ ಪೇಜು, ಕಾವೇರಿ ಆನ್ಲೈನ್ ಸರ್ವಿಸ್ ಲಾಗಿನ್ ಪೇಜ್ ಇದು ನೋಡಿ. ಹಲೋ ಶುಭಾಕರ, ಶುಭಾಕರ ಅಂತ ಇದೆ, ನಿಮ್ಮದು ನೇಮ್ ಏನು ಕೊಟ್ಟಿರ್ತೀನಿ ಅದು ಬಂದಿರುತ್ತೆ. ಮತ್ತು ಇಲ್ಲಿ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಇದೆ, ಇದು ನಾವು ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇವಾಗ ಇದು ಇ ಸಿ ಮತ್ತು ಸಿ ಸಿ ಮ್ಯಾರೇಜ್ ಸರ್ಟಿಫಿಕೇಟ್ ಏನು ಅಪ್ಲೈ ಮಾಡಿದರೆ ನೋಡೋ ಅಂಥದ್ದು, ಇದು ಕೆಳಗಡೆ ಅಪ್ಲೈ ಮಾಡಿರ್ತೀವಲ್ಲ ಅದನ್ನು ನೋಡೋ ಅಂಥದ್ದು. ಇವಾಗ ನಾವು ಸ್ಟಾರ್ಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡೋಣ. ನೋಡಿ, ಈ ಪೇಜಲ್ಲಿ
ಇಲ್ಲೂ ಚೆಕ್ ಮಾಡ್ಬೋದು, ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಮಾಡ್ಬೋದು ಈಸಿ. ನೋಡಿ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ನು, ಸೆಕೆಂಡ್ ಒನ್ನು ಇಸಿ, ತರ್ಡ್ ಒನ್ನು ಸಿಸಿ ಅಪ್ಲೈ ಮಾಡೋದಾದರೆ, ಫರ್ಮ್ ರಿಜಿಸ್ಟ್ರೇಷನ್ನು, ಮ್ಯಾರೇಜ್ ರಿಜಿಸ್ಟ್ರೇಷನ್ ಆನ್ಲೈನಲ್ಲಿ ಮಾಡೋದು ಇದರಲ್ಲೇ ಮಾಡಬೇಕು, ಅದನ್ನು ಹೇಳ್ಕೊಡ್ತೀನಿ ಆಮೇಲೆ. ಇವಾಗ ಇಸಿ ಅಪ್ಲೈ ಮಾಡೋಣ. ಸೆಕೆಂಡ್ ಒನ್ ಇಸಿ ಸೆಲೆಕ್ಟ್ ಮಾಡ್ಕೊಬಿಟ್ಟು 2004 ಆಫ್ಟರ್ 2004 ಅಪ್ಲೈ ಮಾಡ್ಬೋದು 20 ವರ್ಷದ ತನಕ. ಬಿಫೋರ್ ಆದರೆ ಆನ್ಲೈನಲ್ಲಿ ಆಗೋಲ್ಲ, ಅದು ಆ್ಯಕ್ಚುಲಿ ಅಲ್ಲೇ ಹೋಗಿ ತಗೋಬೇಕಾಗತ್ತೆ. ಈಗ ಆಫ್ಟರ್ 2004 ಸೆಲೆಕ್ಟ್ ಮಾಡ್ಕೊಬಿಟ್ಟು ಪ್ರೊಸೀಡ್ ಅಂತ ಕೊಡೋಣ. ಈಗ ಪ್ರೊಸೀಡ್ ಆದಮೇಲೆ ಈಗ ಬಂತು ಇದು ಪೇಜಿಗೆ. ಇಲ್ಲಿ ಸರ್ಚ್ ಬೈ ಪ್ರಾಪರ್ಟಿ ನಂಬರು, ಸರ್ಚ್ ಬೈ ಪ್ರಾಪರ್ಟಿ ನೇಮು, ಪ್ರಾಪರ್ಟಿ ನಂಬರ್ ತಗೊಳ್ಳಿ. ನಂಬರ್ ಎಲ್ಲ ಸರ್ಚ್ ಮಾಡೋದು ಈಸಿ, ಯಾವುದು ನಮ್ಮದು ಸರ್ವೆ ನಂಬರ್ ಇರ್ತಲ್ಲ ಅದ್ರ ಯೂಸ್ ಮಾಡ್ಕೊಂಡು ಸರ್ಚ್ ಮಾಡೋವಂಥದ್ದು. ಇಲ್ಲಿ ಡಿಸ್ಟಿಕ್ಕು, ಹಾಸನ್ನು, ತಾಲೂಕು ಹಾಕಿ, ಹೋಬಳಿ ಹಾಕಿ, ನಿಮ್ಮದು ಊರು ಹಾಕಿ, ಊರು ಸೆಲೆಕ್ಟ್ ಮಾಡ್ಕೊಳ್ಳಿ, ಎಲ್ಲಿ ಬರುತ್ತೆ ಎಲ್ಲ ಇರುತ್ತೆ, ಅದು ನಿಮ್ದು ಯಾವುದು ಊರು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಗ್ರಿಕಲ್ಚರು, ನಾನ್ ಅಗ್ರಿಕಲ್ಚರ್ ಬರುತ್ತೆ. ಅಗ್ರಿಕಲ್ಚರ್ ಬರೋಂಥದ್ದು ರೈತರುಗಳಿಗೆ, ಜಮೀನು ಇರೋವಂಥವ್ರದ್ದು ಅಪ್ಲೈ ಮಾಡೋದು. ನಾನ್ ಅಗ್ರಿಕಲ್ಚರ್ ಅಂದರೆ ಅದು ಮನೆ ಸೈಟು ಈ ಥರ ಇರೋವಂಥದ್ದು, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ನಾನ್ ಅಗ್ರಿಕಲ್ಚರ್ದು. ಇವಾಗ ಅಗ್ರಿಕಲ್ಚರ್ದು ಹೇಳೋಣ, ರೈತರುಗಳು ಯಾವ ಥರ ಅಪ್ಲೈ ಮಾಡ್ತೀವಿ ನಾವು ಅಂತ. ಇಲ್ಲಿ ಸರ್ವೆ ನಂಬರು, ನಿಮ್ದು ಏನು ಸರ್ವೆ ನಂಬರ್ ಇದೆ, ಜಾಸ್ತಿ ಸರ್ವೆ ನಂಬರ್ ಇದ್ದರೆ ಈಗ 23/1 ಕಾಮ ಹಾಕ್ಬಿಟ್ಟು 25/1 ಈ ಥರ ಅಪ್ಲೈ ಮಾಡ್ತಾ ಹೋಗಿ. ನಂದು ಒಂದೇ ಸರ್ವೆ ನಂಬರ್ ಇರೋದ್ರಿಂದ 29 ಅಂತ ಹಾಕಿದ್ದೀನಿ. ನೀವು ಸ್ಟಾರ್ ಇದ್ದರೆ ಅದು ಸ್ಟಾರ್ ಹಾಕ್ಬಿಟ್ಟು ಒಂದು ಬಾರ್ ಆ ಥರ ಇದೆಯಲ್ಲ, ಆ ಥರ ಸ್ಟಾರ್ ಹಾಕ್ಬಿಟ್ಟು ಒಂದು ಹಾಕ್ಬಿಟ್ಟು ಕಾಮ ಹಾಕಿ ಈ ಥರ ಹಾಕೋಗೋದು. ಇಲ್ಲಿ ಈಸ್ಟು ವೆಸ್ಟು ನಾರ್ತ್ ಸೌತು, ನಿಮ್ಮ ಜಮೀನು ಈಸ್ಟು ವೆಸ್ಟು ನಾರ್ತ್ ಸೌತ್ ಏನಿರುತ್ತೆ ಅದನ್ನು ಹಾಕಿ. ನಮ್ಮದೆಲ್ಲ ಅಗ್ರಿಕಲ್ಚರ್ ಅಕ್ಕಪಕ್ಕ ಇರೋದಂತ, ಹಂಗಾಗಿ ನಾನು ಅಗ್ರಿಕಲ್ಚರ್ ಹಾಕ್ತೀನಿ. ಡಿಸ್ಕ್ರಿಪ್ಷನ್ನು, ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ನಾನು ಬರೆಯೋದಾರೆ ಬರಿಬೋದು ನೀವು, ಅದು ಏನು ಅವಶ್ಯಕತೆ ಇಲ್ಲ ಬಿಡಿ, ಅದು ಸ್ಕಿಪ್ಪು ತೊಂದರೆ ಇಲ್ಲ. ನಾವು ಎಕರೆ ಲೆಕ್ಕದಲ್ಲಿರೋದ್ರಿಂದ ಎಕರೆ ಸೆಲೆಕ್ಟ್ ಮಾಡ್ಕೋತೀವಿ. ಇಲ್ಲಿ ಎಷ್ಟು ಎಕರೆ ಇದೆ, ಈಗ 3 ಎಕರೆ ನಮ್ಮದು, 3 ಎಕರೆ ಇದೆ, 3 ಎಕರೆ ಲ್ಯಾಂಡ್ ಎಷ್ಟಿದೆ ಅದನ್ನು ಹಾಕಬೇಕು. ನೋಡಿ ಇಲ್ಲಿ ಎಷ್ಟಿದೆ ಅಷ್ಟು ಹಾಕಬೇಕಾಗತ್ತೆ. ಎಷ್ಟು ಎಕರೆ ಇದೆ, ಎಕರೆ ಸೆಲೆಕ್ಟ್ ಮಾಡ್ಕೊಬಿಟ್ಟು 3 ಎಕರೆ 27 ಗುಂಟೆ ಜಮೀನಿರೋದು, 3 ಎಕರೆ 27 ಗುಂಟೆ. ಜೀರೋ ಸೆಂಟ್ಸ್ ಹಾಕ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಬೇಕು ಪೀರಿಯಡ್ ಆಫು ಈ ಸಿ ಸರ್ಚ್, ನಿಮಗೆ ಯಾವ ಡೇಟಿಂದ ಯಾವ ಡೇಟಿಗೆ ಬೇಕು. ಈಗ ನಮಗೆ ರಿನ್ಯೂವಲ್ಗೆಲ್ಲ 1 ವರ್ಷ ಸಾಕು, 2024 ಈ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವತ್ತಿರುತ್ತೆ ಅವತ್ತು 23 ಇವತ್ತು, ಈ ಡೇಟಿಂದ 2025 ಇವತ್ತಿನ ಡೇಟ್ ತನಕ, ಲಾಸ್ಟ್ ಇಯರ್ 2024 ಜುಲೈ 23ರಿಂದ 2025 ಜುಲೈ 23 ತನಕ ಸೆಲೆಕ್ಟ್ ಮಾಡ್ಕೊಂಡು ಕ್ಯಾಪ್ಚ ಇದೆಯಲ್ಲ ಕ್ಯಾಪ್ಚ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಕೊಟ್ಟರೆ ನೋಡಿ ಕೆಳಗಡೆ ಬರುತ್ತೆ ನಿಮಗೆ ನಾವೇನು ಅಪ್ಲೈ ಮಾಡಿದ್ದೀವಿ, ಆದರೆ ಡೀಟೇಲ್ಸ್ ಬರುತ್ತೆ ಏನಂತ. ನಮೂನೆ 16ನಲ್ಲಿ ಈ ಕೆಳಗಿನ ನಮೂದಿಸಿದ ಸ್ವತ್ತಿನ ಬಗ್ಗೆ ನೋಂದಾಯಿಸಿದ ಅದೇನೇನು ಡೀಟೇಲ್ಸ್ ಇರುತ್ತೆ ಅದೆಲ್ಲ ಬರುತ್ತೆ. ನೀನು ಊರು ಮತ್ತು ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಏನು ಅಪ್ಲೈ ಮಾಡಿದ್ದು, ಸರ್ವೆ ನಂಬರು, ಎಷ್ಟು ಎಕರೆ ಎಷ್ಟು ಗುಂಟೆ, ಇದರಲ್ಲಿ ಋಣ ಭಾರ ಇದೆಯಾ ಇಲ್ವಾ ಅಂತ ತೋರಿಸುತ್ತೆ. ಇಲ್ಲಿ ಹೇಳ್ತಾರೆ ಏನಾದರೂ ನಾವು ವರ್ಗಾವಣೆ ಮಾಡಿದರೆ ಅವ್ರ ಹೆಸರುಗಳೆಲ್ಲ ಬರುತ್ತೆ. ಈಗ ನೀವು ಇನ್ನೂ ನೋಡಬೇಕು ಅಂದರೆ 2020 ಅಪ್ಲೈ ಮಾಡಿದಾಗ ಗೊತ್ತಾಗುತ್ತೆ, ಅದು ಇದು 1 ವರ್ಷದ ಆಗಿರೋದ್ರಿಂದ ಏನೂ ಇಲ್ಲ ಅಂತ ಬರುತ್ತೆ. ಏನೇನಂತ ಬಂದಮೇಲೆ ನಾವು ಈ ಕೆಳಗಡೆ ಲಾಸ್ಟಲ್ಲಿ 2 ಚೆಕ್ಬಾಕ್ಸ್ ಇದೆ ನೋಡಿ, ಅದನ್ನು ಅಂತ ಇರುತ್ತೆ ಅಂದರೆ ನಾನು ಎಂಟ್ರಿ ಮಾಡಿರೋ ಡೀಟೇಲ್ಸ್ ಏನು ಎಂಟ್ರಿ ಮಾಡಿದ್ದೀನಿ ಈ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ಅಂತೇಳಿ ಟಿಕ್ ಮಾಡಬೇಕು. ಅದು ಫಸ್ಟ್ ಮೊದಲನೇ ಅಂತ ಕಾಲ್ ಎರಡನೇ ಕಾಲಮ್ದು, ಫಸ್ಟ್ನೇದು ಬೇಡ, ಫಸ್ಟ್ನೇ ಕಾಲಮ್ದು ಅದೇನು ಟಿಕ್ ಮಾಡೋಕ್ಕೆ ಹೋಗಬೇಡಿ. ಎರಡನೇ ಕಾಲಮ್ ಟಿಕ್ ಮಾಡಿ, ಮತ್ತು 3ನೇ ಕಾಲಮ್ ಇದೆ ಅದು ಈ ಸೈನ್ಗೆ ನಾನು ಅಪ್ಲೈ ಮಾಡ್ತೀನಿ ಅಂತ ಅದನ್ನು ಕ್ಲಿಕ್ ಮಾಡಿ ಮತ್ತು ಪ್ರೊಸೀಡ್ ಕೊಡಿ. ಇಲ್ಲಿ ಪೇಮೆಂಟ್ ಮೆಥಡ್ ಬರುತ್ತೆ, ಮೇಕ್ ಪೇಮೆಂಟ್ ಅಂತ ಇದೆ, ಮೇಕ್ ಪೇಮೆಂಟ್ ಕೊಡಿ. ಅದು ವರ್ಷದ ಚೇಂಜಸ್ ಇರುತ್ತೆ, ಅದನ್ನು ಯಾವ ಡೇಟಿಗೆ ಸೆಲೆಕ್ಟ್ ಮಾಡಿದ್ರೆ ಆ ಡೇಟ್ ಮೇಲೆ ಅಮೌಂಟ್ ತೋರಿಸುತ್ತೆ. ಆ ಪ್ರೊಸೀಡ್ ಕೊಟ್ಟು ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕ್ಲಿಕ್ ಮಾಡಿದ್ರೆ ಈಗ ನಾವು ಇದು 3ನೇ ಸ್ಟೆಪ್ಪು, ಯಾವುದು ಪೇಮೆಂಟ್ ಸ್ಟೆಪ್ಪು, ಈ ಪೇಮೆಂಟ್ ಪೇಜಿಗೆ ಬರ್ತೀವಿ. ಮುಂಚೆ ಇದೆಲ್ಲ ಬರ್ತಿರಲಿಲ್ಲ, ಪೇಮೆಂಟ್ ಡೀಟೇಲ್ಸ್ ಎಲ್ಲ ಬರ್ತಿರಲಿಲ್ಲ, ಬರೀ ಏನು ಪಾವತಿ ವಿವರಗಳು ಅಂತ ಇದೆಯಲ್ಲ ಅಷ್ಟು ಮಾತ್ರ ಬರೋದು. ಇವಾಗ ಹೊಸ್ದಾಗ ಅಪ್ಡೇಟ್ ಆಗಿರೋಂಥದ್ದು ಇದು ಪಾವತಿ ವಿವರ, SBI ಬೇಕಾ ಅಲ್ಲ ನೆಟ್ ಬ್ಯಾಂಕಿಂಗ್ ಬೇಕಾ, RTGS ನೆಟ್ ಬ್ಯಾಂಕಿಂಗು, ಪಾವತಿ ವಿಧದಲ್ಲಿ ICICI ಬೇಕಾ SBI ಬೇಕಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. SBI ಆದಮೇಲೆ ಕ್ಯಾಪ್ಚ ಏನಿದೆ ಕ್ಯಾಪ್ಚ ಎಂಟ್ರಿ ಮಾಡಿ. ಎರಡು ಚೆಕ್ಬಾಕ್ಸ್ ಇದೆ ಅದಕ್ಕೆ ಟಿಕ್ ಮಾಡಿ ಸಲ್ಲಿಸಿ ಕೊಡಿ. ಅದು ರಾಂಗ್ ಕ್ಯಾಪ್ಚ ಆಗಿದೆ, ನೋಡಿ ಮತ್ತೆ ಎಂಟ್ರಿ ಮಾಡ್ತೀನಿ. 2WBX7 ಸ್ಮಾಲಲ್ಲಿದೆ, BX7
ಸೊ ಸಲ್ಲಿಸಿಕೊಡಿ. ಇವಾಗ ನಾವು ಪೇಮೆಂಟ್ ಇದಕ್ಕೆ ಬರ್ತೀವಿ. ಅದರಲ್ಲಿ ನೀವು ಗೂಗಲ್ ಪೇನಾದ್ರು ಮಾಡ್ಬೋದು, ಫೋನ್ಪೇನಾದ್ರು ಮಾಡ್ಬೋದು, ಪೇಟಿಎಮ್ಮಲ್ಲಾದರೂ ಮಾಡ್ಬೋದು, ಯಾವ ಥರ ಆದರೂ ಮಾಡ್ಬೋದು. ನಾನು ಫೋನ್ ಪೇ ಮಾಡೋದು ಹೇಳ್ಕೊಡ್ತೀನಿ. ಮತ್ತು ಕ್ಯೂ ಆರ್ ಕೋಡು ಈಸಿ ಇರುತ್ತೆ. ಕ್ಯೂ ಆರ್ ಕೋಡ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪೇ ನೋ ಅನ್ನೋದನ್ನು ಕ್ಲಿಕ್ ಮಾಡಿ ಪೇ ಇದು ಸ್ಕ್ಯಾನ್ ಮಾಡಿದ್ರೆ ಆಯ್ತು. ಇದನ್ನು ಸ್ಕ್ಯಾನರ್ ಬರುತ್ತೆ, ಸ್ಕ್ಯಾನರ್ ಓಪನ್ ಮಾಡಿ ನಾವು ಸ್ಕ್ಯಾನ್ ಮಾಡಿದ್ರೆ ನೋಡಿ ಇವಾಗ ಪೇಮೆಂಟ್ ಆಯಿತು. ಪೇಮೆಂಟ್ ಆದಮೇಲೆ ಸ್ಟಾರ್ಟಿಂಗ್ ಪೇಜ್ ಬರುತ್ತೆ. ಸ್ಟಾರ್ಟಿಂಗ್ ಪೇಜಲ್ಲಿ ನೋಡಿ ಈ ಥರ ಬರುತ್ತೆ. ಇಲ್ಲಿ ಏನು ಅಂದರೆ ಮೇಕ್ ಪೇಮೆಂಟು, ಡಿಲೀಟ್ ಅಪ್ಲಿಕೇಶನ್, ವೆರಿಫೈ ಚಲನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ನಾವು. ವೆರಿಫೈ ಚಲನ್ ಮಾಡಿದ್ರೆ ಆಯ್ತು ಅಷ್ಟೇ, ಪೇಮೆಂಟ್ ಆಗಿರುತ್ತೆ. ಪೇಮೆಂಟ್ ಆದಮೇಲೆ ವೆರಿಫೈ ಚಲನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ವೆರಿಫೈ ಚಲನ್ಗೆ ಹೋದ್ಮೇಲೆ ಇಲ್ಲಿ ಪ್ರಿಂಟ್ ಆರೋ ತೊಗೋಬೋದು ಬೇರೆ ರೆಸಿಪ್ಟು, ಇಲ್ಲ ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದ್ರೆ ಮತ್ತೆ ಅಲ್ಲಿಗೆ ಬರ್ತೀವಿ. ಸೊ ಇಲ್ಲಿ ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಇಲ್ಲಿ ಈ ಸೈನ್ ಅಂತ ಈ ಪೇಜಿಗೆ ಬರ್ತೀವಿ. ಸೊ ಈ ಸೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೆಂಡ್ ಫಾರ್ ಈ ಸೈನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಈ ಸೈನ್ ಪೇಜ್ಗೆ ಲಾಗಿನ್ ಆಗ್ತೀವಿ, ರೀಡೈರೆಕ್ಟ್ ಆಗುತ್ತೆ. ಇಲ್ಲೇನು ಅಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಈ ಸೈನ್ ಮಾಡಬೇಕು. ಯಾರ್ದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಈಗ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮದು ಅಕೌಂಟ್ ಕ್ರಿಯೇಟ್ ಆಗಿದೆ, ನಮ್ಮದೇ ಹಾಕಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ ನಾವು ಈ ಸೈನ್ ಮಾಡ್ಬೋದು. ಅವ್ರದ್ದೇ ಹಾಕಬೇಕು, ಕಸ್ಟಮರ್ದೇ ಅಂತ ಏನಿಲ್ಲ. ಕಸ್ಟಮರ್ ಆದರೂ ಆಗ್ಬೋದು, ಇಲ್ಲ ನಿಮ್ಗೆ ಗೊತ್ತಿರೋ ಪರಿಚಯ ಇದ್ದಾರೆ ಯಾರು ಹಾಕ್ಕೊಡಿ ಅಂತ ಬಂದರೆ ಅವ್ರದ್ದು ಹಾಕಬೇಕು ಅಂತೇನಿಲ್ಲ, ನಿಮ್ಮದೇ ಹಾಕು ಮಾಡ್ಬೋದು. ಈಗ ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ, ಆಧಾರ್ ಕಾರ್ಡ್ ರಿಲೇಟೆಡ್ ಫೋನ್ ನಂಬರ್ಗೆ ಲಿಂಕ್ ಇರೋ ಫೋನ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಎಂಟ್ರಿ ಮಾಡಬೇಕಾಗತ್ತೆ. ಒ ಟಿ ಪಿ ಎಂಟ್ರಿ ಮಾಡಿ ನೋಡಿ, ಒ ಟಿ ಪಿ ಎಂಟ್ರಿ ಮಾಡ್ತೀನಿ, ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಇದು ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆಗಿಬಿಟ್ಟು ನೋಡಿ ಇದು ಲಾಸ್ಟ್ ಪ್ರೋಸೆಸ್ಸು, ಲಾಸ್ಟ್ ಪೇಜಿಗೆ ಬರ್ತೀವಿ. ಇಲ್ಲಿ ನೋಡಿ ಮತ್ತೆ ಇನ್ನೊಂದು ಸಲ ಸಬ್ಮಿಟ್ ಕೊಟ್ಟರೆ ಆಯ್ತದ್ದು. ಲಾಸ್ಟ್ ಪೇಜ್ ಬಂದು ಲಾಸ್ಟ್ ಪೇಜಲ್ಲಿ ಸಬ್ಮಿಟ್ ಕೊಟ್ಟರೆ ಸಬ್ಮಿಟ್ ಆಗುತ್ತೆ. ಈಗ ಒಂದು ಮೆಸೇಜ್ ಬರುತ್ತೆ, ಸಬ್ಮಿಟ್ ಕೊಟ್ಟಾದಮೇಲೆ ಒಂದು ಮೆಸೇಜ್ ಬರುತ್ತೆ, ಈ ಥರ ಅಪ್ಲೈ ಮಾಡಿ ಸಕ್ಸಸ್ಫುಲ್ ಹ್ಯಾಸ್ ಬಿನ್ ಸಬ್ಮಿಟೆಡ್ ದಿ ಎಸ್ ಆರ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದು ನಿಮ್ಮ ಮೊಬೈಲ್ಗೂ ಬರುತ್ತೆ, ಅಪ್ಲೈ ಮಾಡಿದ ತಕ್ಷಣ ಇದೇನು ಬಂದಿದೆ ಅದು ನಿಮ್ಮ ಮೊಬೈಲ್ಗೂ ಬರುತ್ತೆ. ಮತ್ತು ನಾವು ಇದು ಸ್ಟೇಟಸ್ ಚೇಂಜ್ ಆಗುತ್ತೆ, ಇದು ಸ್ಟೇಟಸ್ ಅಂದರೆ ಮೂವ್ ಆಗಿರುತ್ತೆ. ಇದು ಎಫ್ ಡಿ ಎ ಎಸ್ ಡಿ ಐ ಮೂವ್ ಆದಾಗ ಅಲ್ಲೂ ಒಂದು ಮೆಸೇಜ್ ಬರುತ್ತೆ, ಈ ಥರ ನಿಮ್ಮದು ಅಪ್ಲಿಕೇಶನ್ನು ಎಫ್ ಡಿ ಎಸ್ ಟಿಗೆ ಫಾರ್ವರ್ಡ್ ಆಗಿದೆ ಅಂತ ಬರುತ್ತೆ. ನೋಡಿ ಈ ಪೇಜಲ್ಲಿ ಇವತ್ತು 23ನೇ ತಾರೀಕು ಅಪ್ಲೈ ಮಾಡಿರೋದು, ಅಲೋಕೇಟೆಡ್ ಟು ಎಫ್ ಡಿ ಎಸ್ ಟಿ ಫ್ರಮ್ ಎಸ್ ಆರ್ ಓ ಅಂತ ಬರುತ್ತೆ. ನಿಮ್ಮ ಮೆಸೇಜು ಬರುತ್ತೆ ಒಂದು ಫೋನ್ಗೆ ವ್ಯೂ ಅಪ್ಲಿಕೇಶನ್ನು, ಅದ್ರ ಕೆಳಗಡೆ ಇರೋದೆಲ್ಲ ಅಪ್ಲೈ ಮಾಡಿ ಈ ಸೈನಾಗಿ ಬಂದಿರೋ ಅಂಥದ್ದು. ಏನು ಅಂದರೆ ಮತ್ತೆ ನಿಮಗೆ ಚೇಂಜಸ್ ಆದಂಗೆ ಅಪ್ರೂವಲ್ ಆದಮೇಲೆ ಅದೊಂದು ಮೆಸೇಜ್ ಬರುತ್ತೆ ಮೊಬೈಲ್ಗೆ. ಆವಾಗ ನೀವು ಓಪನ್ ಮಾಡ್ಕೊಂಡು ಈ ಥರ ಡೌನ್ಲೋಡ್ ಈ ಸೈನ್ ಈಸಿ ಅಂತ ಇರೋದಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಬ್ಯಾಂಕಿಗೆ ಕೊಡ್ಬೋದು. ನೋಡಿ ಈಗ ತೋರಿಸ್ತೀನಿ, ಒಂದು ಡೌನ್ಲೋಡ್ ಮಾಡಿ ಅಪ್ಲೈ ಸೈನ್ ಆಗಿರೋ ಅಂಥದ್ದು, ಈ ಸೈನ್ ಆಗಿರೋ ಅಂಥದ್ದು. ನೋಡಿ ಇದೆ ಈಸಿ, ಈ ಥರ ಬರುತ್ತೆ. ನಿಮ್ಮದೇನು ವಿಲೇಜು, ಹೋಬ್ಳಿ ಮತ್ತು ಬೌಂಡ್ರಿ, ಈಸ್ಟ್ ವೆಸ್ಟು, ಸರ್ವೆ ನಂಬರು, ಎಷ್ಟು ಎಕರೆ ಎಷ್ಟು ಗುಂಟೆ, ಇದು ಅಪ್ಲೈ ಆಗಿರೋ ಅಂಥದ್ದು. ಸೊ ಈ ಥರ ಡಿಜಿಟಲ್ ಸೈನ್ ಆಗಿ ಸರ್ವೋ ಡಿಜಿಟಲ್ ಸೈನ್ ಆಗಿರೋ ಅಂಥದ್ದು ಈಸಿ ಬರುತ್ತೆ. ಇದು ನಾನು ಇವನು ಬ್ಯಾಂಕಿಗೆ ಯೂಸ್ ಮಾಡ್ಕೋಬೋದು ರಿನ್ಯೂವಲ್ ಪರ್ಪಸ್ಸು, ಮತ್ತು ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ಏನು ಗೌರ್ಮೆಂಟ್ ಸರ್ವಿಸ್ಗೆ ಏನೇನು ಬೇಕಾಗುತ್ತೆ ನಿಮಗೆ ಈಸಿ ಎಲ್ಲ ಅವೈಲಬಲ್ ಇರುತ್ತೆ, ಅಲ್ಲೇ ನೀವು ಕೊಟ್ಟು ಯೂಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. 2024 ತನಕ ಇವತ್ತಿನ ಡೇಟ್ ತನಕನೂ ಈಸಿ ಸಿಗುತ್ತೆ ನಿಮಗೆ ಆನ್ಲೈನಲ್ಲಿ. ಈ ಥರ ನೀವೇ ಮನೇಲಿ ಕೂತ್ಕೊಂಡು ಅಪ್ಲೈ ನೀವೇ ತೊಗೋಬೋದು. ಹೊರಗಡೆ ಹೋಗಿ ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಟ್ಟು ಮಾಡ್ಕೊಳ್ಳೋದಕ್ಕಿಂತ ನೀವೇ ಓನಾಗೇ ಮಾಡ್ಕೋಬೋದು. ಮೊಬೈಲಲ್ಲಾದ್ರೂ ಮಾಡ್ಕೋಬೋದು, ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಇಲ್ಲ ಲ್ಯಾಪ್ಟಾಪು ಸಿಸ್ಟಮ್ಲಾದ್ರೂ ನೀವು ಅಪ್ಲೈ ಮಾಡ್ಕೊಂಡು ಕೊಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.